ಕೊಪ್ಪಳ ನಗರದಲ್ಲಿ ಹೊಸದಾಗಿ ನಿರ್ಮಿಸಿದ ಇನ್ನರ್ ವೀಲ್ ಕ್ಲಬ್ ಅನ್ನು ಉದ್ಘಾಟನೆ ಮಾಡಲಾಯಿತು. ಇನ್ನು ಈ ಕಾರ್ಯಕ್ರಮಕ್ಕೆ ಪರಮಪೂಜ್ಯರಾದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿರವರು ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸಂಸದ ಸಂಕಣ್ಣ ಕರಡಿ, ನಗರಾಭಿವೃದ್ಧಿ ಅಧ್ಯಕ್ಷರಾದ ಮಹಂತೇಶ್ ಪಾಟೀಲ್, ಮೈನಹಳ್ಳಿ ಇನ್ನರ್ ವೀಲ್ ಕ್ಲಬ್ನ ಅಧ್ಯಕ್ಷೆ ಸುಜಾತ ಪಣಶೆಟ್ಟಿ ಮತ್ತು ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ದರು. ಇನ್ನರ್ ವೀಲ್ ಕ್ಲಬ್ ಈಗಾಗಲೇ ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ, ನಿರ್ಗತಿಕರಿಗೆ ಬಡವರಿಗೆ ಆಹಾರ ಸೇರಿದಂತೆ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿಕೊಂಡು 25ನೇ ವಸಂತಕ್ಕೆ ದಾಪು ಕಾಲಿಟ್ಟಿದೆ. ಕ್ಲಬ್ ಸದಸ್ಯರಲ್ಲಿ ಸಂತಸ ಮನ ಮಾಡಿದೆ. ದಾನ ಮಾಡಿದ್ದಾರೆ, ಕಣ್ಣು ದಾನ ಮಾಡಿದ್ದಾರೆ. ಆಮೇಲೆ ನಮ್ಮ ಬೆನ್ನೆಲುಬಾದ ರಾಧಾ ಮೇಡಮ್ ತಮ್ಮ ದೇಹ ದಾನ ಮಾಡಲು ಬರೆದು ಕೊಟ್ಟಿದ್ದಾರೆ. ಇದೇ ರೀತಿ ಈ ಮೂರು ಸಲ ರಕ್ತದಾನ ಮಾಡಿದ್ದಾರೆ ನಮ್ಮ ಕ್ಲಬ್ ವತಿಯಿಂದ. ಐ ಕ್ಯಾಂಪನ್ನು ಐ ಕ್ಯಾಂಪ್ ಮೂರು ಸಲ ಮಾಡಿವಿ. ಆಮೇಲೆ ವೃದ್ಧರಿಗೆ ಎಲ್ಲಿ ಕಣ್ಣು ಆಪರೇಷನ್ ಮಾಡಿಸಿದ್ವಿ. ನಾನು ಆತ್ಮಾದೇವಿ ಮಹಿಳಾ ಮಂಡಳದ ಪ್ರೆಸಿಡೆಂಟ್, ಆದರೂ ಇನ್ನರ್ ವೀಲ್ ಕ್ಲಬ್ ಸದಸ್ಯಳಾದನಿ. ನಾನು ಸಾಕಷ್ಟು ಕಾರ್ಯಕ್ರಮಗಳೆಲ್ಲ 20 ವರ್ಷದಿಂದ ಮಾಡ್ಕೊತ ಬಂದಿದ್ದೀನಿ. ಆನ್ಲೈನ್ನೊಳಗೆ ಸತ ಬಸವ ಜಯಂತಿ ಆಯಿತು, ಆತ್ಮಾದೇವಿ ಜಯಂತಿ ಆಯಿತು, ಆಮೇಲೆ ಯೋಗಾಸನದ್ದು ಆಯಿತು. ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ಕೊತ ಬಂದಿದ್ದೀನಿ. ಬಡವರಿಗೆ ಆಯಿತು, ಆಮೇಲೆ ಈಗ ಆಹಾರ ಧಾನ್ಯಗಳನ್ನು ಅಜಿಂ ಪ್ರೇಮ್ಜಿಯವರ ಸಹಯೋಗದೊಂದಿಗೆ ಸಾಕಷ್ಟು ನಮ್ಮ ಫ್ಯಾಮಿಲಿಯಿಂದ ಕೂಡಿಕೊಂಡು ಹಾಗೂ ನಮ್ಮ ಕ್ಲಬ್ ವತಿಯಿಂದ ಎಲ್ಲರಿಗೂ ಆಹಾರ ಧಾನ್ಯಗಳನ್ನು ವಿತರಣೆ ಮಾಡಿ. ನಾವು ಇನ್ನರ್ ವೀಲ್ ಕ್ಲಬ್ ಪ್ರೆಸಿಡೆಂಟ್ ಕೊಪ್ಪಳ್ ಸುಜಾತ ಪಟ್ಟಣ ಶೆಟ್ಟಿ. ಇಂದು ನಾವು ಇನ್ನರ್ ವೀಲ್ ನ್ಯೂ ಇನ್ನರ್ ವೀಲ್ ಬಿಲ್ಡಿಂಗ್ ಉದ್ಘಾಟನಾ ಸಮಾರಂಭ ಹಾಗೂ 25ನೇ ವಾರ್ಷಿಕೋತ್ಸವ ಸಿಲ್ವರ್ ಜುಬ್ಲಿಯನ್ನು ಆಚರಿಸ್ತಾ ಇದ್ದೀವಿ. ಇಂದಿಗೆ ನಮ್ಮ ಕ್ಲಬ್ 25 ವರ್ಷ ಸಂಪೂರ್ಣಗೊಂಡಿದ್ದು ಇದು ನಮ್ಮೆಲ್ಲರ ಅವಿಸ್ಮರಣೀಯ ದಿನ ಎಂದು ಹೇಳಲು ತಪ್ಪಾಗಲಾರದು. ಇಂದು ನಾವು ಇನ್ನರ್ ವೀಲ್ ನ್ಯೂ ಬಿಲ್ಡ್ ಓಪನಿಂಗನ್ನು ಇಟ್ಕೊಂಡಿದ್ದೇವೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಅಭಿನವ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಈ ಒಂದು ಕಟ್ಟಡ ಉದ್ಘಾಟನೆ ನೆರವೇರಿತು. ಈ ಒಂದು ಕಟ್ಟಡಕ್ಕೆ ಅನುದಾನ ರೂಪದಲ್ಲಿ ಸಹಾಯ ಮಾಡಿದಂತಹ ಸಂಸದರಾದಂತಹ ಸಂಗಣ್ಣ ಕರಡಿಯವರು ಹಾಗೂ ಶಾಸಕರಾದಂಥ ರಾಘವೇಂದ್ರ ಹಿಟ್ನಾಳವರಿಗೆ ನಮ್ಮ ವಂದನೆಗಳನ್ನು ಅರ್ಪಿಸುತ್ತೇವೆ. ಈ ಒಂದು ಬಿಲ್ಡಿಂಗಿಗೆ ರಾಮ್ಬಾಬು ಕಟ್ಟಾರಾಮ್ಬಾಬು ಅವರ ಭೂದಾನ ಬಹಳ ಒಂದು ದೊಡ್ಡ ಕೊಡುಗೆ ಎಂದು ಹೇಳಿದರೆ ತಪ್ಪಾಗಲಾರದು. ಅವರೊಂದು ಸಹಾಯದಿಂದ ಇಂದು ನಾವು ಈ ನ್ಯೂ ಇನ್ನರ್ ವೀಲ್ ಬಿಲ್ಡಿಂಗ್ ಕಟ್ಟಡವನ್ನು ಪೂರ್ಣಗೊಳಿಸಿದ್ದೇವೆ. ಹಾಗೂ ಎಲ್ಲ ನಮ್ಮ ಸಖಿ ಇನ್ನರ್ ವೀಲ್ ಸಖಿಯರು ಇದರಲ್ಲಿ ಭಾಗಿಯಾಗಿದ್ದಾರೆ.